ಆತ್ಮೀಯ ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು. ನಿಗಪ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ಪರ್ಧಾ ಮಿತ್ರರು, ಸ್ಪರ್ಧಾ ಪರೀಕ್ಷೆಗೆ ತಯಾರಾಗ್ತಕ್ಕಂತಹ ಅಭ್ಯರ್ಥಿಗಳು ನನ್ನಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡರು. ಈಗಾಗಲೇ ನಿಮ್ಮ ವಿಡಿಯೋ ಪಾಠಗಳಲ್ಲಿ ವಚನಕಾರರು, ವಚನಕಾರರ ಅಂಕಿತ ನಾಮಗಳ ಇಡೀ ಸಮಗ್ರವಾದಂತಹ ಒಂದು ವಚನಕಾರರ ಅಂಕಿತ ನಾಮಗಳ ಪರಿಚಯ ಮಾಡಿದ್ದರೆ, ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಕೀರ್ತನೆಕಾರರು ಇದ್ದಾರ, ಕೀರ್ತನೆಕಾರರ ಅಂಕಿತ ನಾಮಗಳ ಪರಿಚಯ ನಮಗೆ ಆಗಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಚರ್ಚೆ ಮಾಡಿದಾಗ, ಅದು ಸ್ಪರ್ಧಾ ಪರೀಕ್ಷೆಗೆ ಹಾಗೂ ಅಧ್ಯಯನದ ದೃಷ್ಟಿಯಿಂದ ಸೂಕ್ತವಾದಂತಹ ವಿಷಯ ಅನ್ನೋದನ್ನು ಮನಗಂಡು ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಕನ್ನಡ ಸಾಹಿತ್ಯದಲ್ಲಿ ಕೀರ್ತನೆಕಾರರು ಯಾರ್ಯಾರು, ಆ ಕೀರ್ತನೆಕಾರರಿಗೆ ಇರ್ತಕ್ಕಂತಹ ಅಂಕಿತ ನಾಮಗಳು ಎಂತಹದ್ದು, ಈ ಒಂದು ವಿಡಿಯೋ ಪಾಠವನ್ನು ಏನು ಮಾಡೋಣ ಅಂತಂದರೆ ಈ ಒಂದು ಅವಧಿಯೊಳಗೆ ಅವಲೋಕನ ಮಾಡೋಣ. ಹಾಗಾಗಿ ಈ ಒಂದು ವಿಡಿಯೋ ಪಾಠವನ್ನು ವೀಕ್ಷಣೆ ಮಾಡ್ತಕ್ಕಂತಹ ವೀಕ್ಷಕರು ಇದರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಯಾರು ಪ್ರಥಮ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದೀರೋ, ಸಬ್ಸ್ಕ್ರೈಬರ್ ಆಗಿಲ್ವೋ ಸಬ್ಸ್ಕ್ರೈಬರ್ ಆಗಿ, ಅದು ಉಚಿತವಾಗಿದೆ. ಈ ಒಂದು ವಿಡಿಯೋ ಪಾಠವನ್ನು ತಮ್ಮ ಎಲ್ಲ ಸ್ನೇಹ ಬಳಗಕ್ಕೂ, ಫ್ರೆಂಡ್ಸ್ ಸರ್ಕಲ್ ಅವರೆಲ್ಲರಿಗೂ ಶೇರ್ ಮಾಡಿ. ಬನ್ನಿ ಇವತ್ತು ಕೀರ್ತನೆಕಾರರು ಅವರ ಅಂಕಿತ ನಾಮಗಳ ಬಗ್ಗೆ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಮೊದಲು ಏನು ಮಾಡೋಣ ಅಂತಂದರೆ, ಕೀರ್ತನೆ ಹಾಗೂ ವಚನ ಇವೆರಡರ ಸ್ವಲ್ಪ ವಿಚಾರಗಳನ್ನು ಅವಲೋಕನ ಮಾಡೋಣ. 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಏನಾಯಿತು ಅಂತಂದರೆ ನಮ್ಮಲ್ಲಿ ಚಲಾವಣೆಗೆ ಬಂತು. ಕನ್ನಡ ಸಾಹಿತ್ಯದಲ್ಲಿ 12ನೇ ಶತಮಾನದಲ್ಲಿ ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ತನ್ನ ವಚನಗಳಿಗೆ ಏನು ಮಾಡ್ತಾ ಇದ್ದ ಅಂತಂದ್ರೆ ಅಂಕಿತ ನಾಮಗಳನ್ನು ಹಾಕ್ತಾ ಇದ್ದ. ರಾಮನಾಥ ಅಂತಕ್ಕಂತಹ ಅಂಕಿತ ನಾಮಗಳನ್ನು ಹಾಕಿ ಭಕ್ತಿ ಪ್ರಧಾನವಾದಂತಹ ವಚನಗಳನ್ನು ರಚನೆ ಮಾಡಿದ ಈ ವಚನಕಾರ ಜೇಡರ ದಾಸಿಮಯ್ಯ ಆದ್ಯ ವಚನಕಾರ, ಮೂಲ ವಚನಕಾರ ಅಂತ ಕರಿತಾ ಇದ್ದೀವಿ. ಇವರ ಪ್ರಭಾವ ತದನಂತರದ ಎಲ್ಲ ವಚನಕಾರರಿಗೆ, ಅಲ್ಲಮ ಪ್ರಭುಗೆ, ಬಸವಣ್ಣ, ಎಲ್ಲ ರೀತಿಯಾದಂತಹ ಬಸವಾದಿ ಪ್ರಮಥ ಶರಣರಿಗೆ, ವಚನಕಾರರಿಗೆ ಅಂಕಿತ ನಾಮಗಳನ್ನು ಹಾಕಿಕೊಂಡು ವಚನಗಳನ್ನು ರಚನೆ ಮಾಡಿದರು. ಅದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ವಿಡಿಯೋ ಪಾಠಗಳನ್ನು ಅನೇಕ ಭಾಗಗಳಲ್ಲಿ, ಮಾಲಿಕೆಗಳಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಅವುಗಳನ್ನು ನಿರ್ಮಾಣ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅವು ಏನಾಗ್ತಾ ಇದ್ದವು ಅಂತಂದರೆ ಲಭ್ಯ ಆಗ್ತಾ ಇದ್ದಾವೆ. ಸುಮಾರು 100ಕ್ಕಿಂತಲೂ ಹೆಚ್ಚು ವಚನಕಾರರು, ವಚನಕಾರರ ಅಂಕಿತ ನಾಮಗಳನ್ನು ನಾನು ಸಂಗ್ರಹಿಸಿ ತಮ್ಮ ಒಂದು ಪರಿಚಯಕ್ಕೆ ಏನು ಮಾಡಿದ್ದೀನಿ ಅಂತಂದರೆ ವಿಡಿಯೋ ಪಾಠಗಳನ್ನು ಮಾಡಿದ್ದೀನಿ. ಇಲ್ಲಿ ವಚನ ಸಾಹಿತ್ಯದ ಮೂಲಕವಾಗಿ ಅಂಕಿತ ನಾಮಗಳನ್ನು ಹಾಕ್ತಕ್ಕಂತಹ ಪರಿಪಾಠ ಆರಂಭ ಆಯಿತು. ಇದು ಅಷ್ಟಕ್ಕೆ ನಿಲ್ಲಲಿಲ್ಲ. ಮುಂದೆ ವೈಷ್ಣವ ಪಂಥದ ಕೀರ್ತನೆಕಾರರು, ದಾಸ ಪರಂಪರೆಯ ಕೀರ್ತನೆಕಾರರು ಏನು ಮಾಡಿದರು ಅಂತಂದರೆ ಆ ಒಂದು ಜಾಡನ್ನು, ಆ ಒಂದು ಪದ್ಧತಿಯನ್ನು ಏನು ಮಾಡಿದರು ಅಂತಂದರೆ ಬೆಳೆಸಿಕೊಂಡು ಬಂದರು. ಕರ್ನಾಟಕ ಸಾಹಿತ್ಯದಲ್ಲಿ, ಕನ್ನಡ ಸಾಹಿತ್ಯದಲ್ಲಿ ಅನೇಕ ಕೀರ್ತನೆಕಾರರು ಏನು ಮಾಡಿದ್ದಾರೆ ಅಂತಂದರೆ ಈ ದಾಸ ಸಾಹಿತ್ಯದಲ್ಲಿ ವೈಷ್ಣವ ಪಂಥದ ಅಂದರೆ ಶ್ರೀಹರಿಯ ತತ್ವಗಳನ್ನು ತಿಳಿಯಪಡಿಸ್ತಕ್ಕಂತಹ ಒಂದು ವಿಚಾರಕ್ಕೆ ಕೀರ್ತನೆಕಾರರು ಏನು ಮಾಡಿದರು ಅಂತಂದರೆ ಕೀರ್ತನೆಗಳನ್ನು ರಚನೆ ಮಾಡಿದರು. ದಾಸ ಪರಂಪರೆಯವರು ಆ ಒಂದು ಈ ಕೀರ್ತನೆಗಳನ್ನು ರಚನೆ ಮಾಡಿದರು. ಆ ಕೀರ್ತನೆಗಳ ಕೊನೆಗೆ, ಕೊನೆಯ ಪಾದ ಅಂತ ಕರಿತೀವಿ, ಅಥವಾ ಕೊನೆಯ ಸಾಲು ಅಂತ ಕರಿತೀವಿ, ಕೊನೆಯ ಚರಣ ಅಂತ ಕರಿತೀವಿ, ಅಲ್ಲಿ ಏನು ಮಾಡಿದರು ಅಂತಂದರೆ ಅಂಕಿತ ನಾಮಗಳನ್ನು ಹಾಕಿ ತಮ್ಮ ಕೀರ್ತನೆಗಳನ್ನು ಮುಕ್ತಾಯಗೊಳಿಸಿದರು. ಆ ರೀತಿಯಾಗಿ ಮುಕ್ತಾಯಗೊಳಿಸಿದಂತಹ ಕೀರ್ತನೆಗಳು ನಮ್ಮಲ್ಲಿ ಅಸಂಖ್ಯಾತ. 12ನೇ ಶತಮಾನದಿಂದ 20ನೇ ಶತಮಾನದವರೆಗೂ ದಾಸ ಪರಂಪರೆಯ ಅನೇಕ ಕೀರ್ತನೆಕಾರರು ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಆ ರಚನೆ ಮಾಡಿದಂತಹ ಕೀರ್ತನೆಕಾರರ ಹೆಸರುಗಳಿದ್ದಾವು. ಇನ್ನೊಂದು ಬದಿಯೊಳಗೆ ಅವರ ಕೀರ್ತನೆಗಳಿಗೆ ಇರ್ತಕ್ಕಂತಹ ಅಂಕಿತ ನಾಮಗಳು ಇದ್ದಾವು. ಅವುಗಳನ್ನು ಇವತ್ತೇನು ಮಾಡೋಣ ಅಂತಂದರೆ ಪರಿಚಯ ಮಾಡಿಕೊಳ್ಳೋಣ. ದಾಸ ಪರಂಪರೆಯಲ್ಲಿ ಮೊದಲನೇದಾಗಿ ಯಾರು ಅಂತಂದರೆ ಶ್ರೀಪಾದರಾಯರು. ಶ್ರೀಪಾದರಾಯರು ತಾವು ರಚನೆ ಮಾಡಿದಂತಹ ಕೀರ್ತನೆಗಳಿಗೆ ರಂಗ ವಿಠಲ ಅಂತಕ್ಕಂತಹ ಅಂಕಿತ ನಾಮವನ್ನು ಹಾಕಿಕೊಂಡಿದ್ದಾರೆ.
ರಂಗ ವಿಠಲ ಅಂತಕ್ಕಂತಹ ಅಂಕಿತ ನಾಮ ಹಾಕಿಕೊಂಡಿದ್ದು ತಿಳಿದು ಬರ್ತಾ ಇದೆ. ಹಲವಾರು ಕೀರ್ತನೆಗಳನ್ನು ಏನ್ ಮಾಡಿದ್ದಾರ ಅಂತಂದ್ರೆ ಪುರಂದ ಶ್ರೀಪಾದ ರಾಯರು ರಚನೆ ಮಾಡಿದ್ದಾರ. ಇನ್ನ ಇವರ ಆದ ನಂತರ ಶ್ರೇಷ್ಠ ಹಾಗೂ ಜನಪ್ರಿಯ ದಾಸ ಪರಂಪರೆಯಲ್ಲಿ ದಾಸರು ಯಾರು ಅಂತಂದ್ರೆ ಪುರಂದರ ದಾಸರು. ಪುರಂದರ ದಾಸರ ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ಪುರಂದರ ವಿಠಲ. ಕನ್ನಡ ಸಾಹಿತ್ಯದೊಳಗ ಅತ್ಯಂತ ಜನಪ್ರಿಯವಾದಂತಹ ಕೀರ್ತನೆಗಳನ್ನ ಕೊಡುಗೆಯಾಗಿ ಕೊಟ್ಟವರು ಯಾರು ಅಂತಂದ್ರೆ ಪುರಂದರ ದಾಸರು. ಇವರ ಕೀರ್ತನೆಗಳು ಏನಾಗ್ತಾ ಇದ್ದಾವು ಅಂತಂದ್ರೆ ಒಂದು ವಾಣಿಯ ಪ್ರಕಾರ 100,000 ಮಿಗಿಲಾದಂತಹ ಕೀರ್ತನೆಗಳನ್ನ ಏನ್ ಮಾಡಿದ್ದಾರ ಅಂತಂದ್ರೆ ರಚನೆ ಮಾಡಿದ್ದಾರ ಅಂತಕ್ಕಂತಹ ವಾಣಿ ಇದೆ. ಆದರೆ ಉಪಲಬ್ಧವಾದಂತಹ ಕೀರ್ತನೆಗಳು ಏನಾಗಿದ್ದಾವು ಅಂತಂದ್ರೆ ಅತ್ಯಲ್ಪವಾಗಿದ್ದಾವ. ಶ್ರೇಷ್ಠವಾದಂತಹ ಕೀರ್ತನೆಗಳನ್ನ ಏನ್ ಮಾಡಿದ್ದಾರ ಅಂತಂದ್ರೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಅದು ಕೊಡುಗೆಯಾಗಿ ಬಂದಿದ್ದಾವು. ಅಷ್ಟೇ ಅಲ್ಲ, ಈ ಕೀರ್ತನೆಗಳಲ್ಲಿ ಮಾನವ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಮಾನವ ಜನ್ಮ ದೊಡ್ಡದು, ಹುಚ್ಚಪ್ಪಗಳಿಲ್ಲ, ಇದನ್ನ ಹಾನಿ ಮಾಡಿಕೊಳ್ಳಬೇಡಿ. ಇದು ಪ್ರಶ್ನೆ ಬಂದಿದೆ SDA FDA ಪರೀಕ್ಷೆಗಳಿಗೆ ಏನಾಗಿದೆ ಅಂತಂದ್ರೆ ಈ ಒಂದು ಕೀರ್ತನೆಯ ಸಾಲು ಯಾರು ರಚನೆ ಮಾಡಿದ್ದಾರ, ಇದು ಏನಾಗಿದೆ ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಏನ್ ಮಾಡಿದೆ ಅಂತಂದ್ರೆ ಬಂದಿದೆ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿದ್ದೀನಿ, ಆ ವಿಡಿಯೋ ಪಾಠಗಳಿದ್ದಾವು, ಅಲ್ಲಿ ಏನ್ ಮಾಡ್ರಿ ಅಂತಂದ್ರೆ ಅವಲೋಕನ ಮಾಡ್ರಿ. ಪುರಂದರದಾಸರ ಕೀರ್ತನೆಗಳ ಅಂಕಿತ ನಾಮ ಪುರಂದರ ವಿಠಲ ಅಂತ ಕರಿತಾ ಇದ್ದೀವಿ. ಪುರಂದರದಾಸರು ಕೇವಲ ಕೀರ್ತನೆಗಳನ್ನ ರಚನೆ ಮಾಡುವುದರ ಜೊತೆಗೆ ಅವರು ಏನಾಗಿದ್ರು ಅಂತಂದ್ರೆ ಅಗಾಧವಾದಂತಹ ಸಂಗೀತದ ಜ್ಞಾನವನ್ನ ಹೊಂದಿದ್ದರು. ಅದಕ್ಕಾಗಿಯೇ ಕರ್ನಾಟಕ ಸಂಗೀತ ಪಿತಾಮಹ ಯಾರು ಅಂತಂದ್ರೆ ಅದನ್ನ ನಾವು ಪುರಂದರದಾಸರು ಅಂತ ಕರಿತೀವಿ. ಕರ್ನಾಟಕ ಸಂಗೀತ ಪಿತಾಮಹ ಯಾರು ಅಂತಂದ್ರೆ ಪುರಂದರದಾಸರು ಅಂತ ಹೇಳ್ತೀವಿ. ಇದು ಸ್ಪರ್ಧಾತ್ಮಕ ಪರೀಕ್ಷೆಯೊಳಗ ಪ್ರಶ್ನೆಗಳನ್ನ ಕೇಳ್ತಾರೆ. ಕರ್ನಾಟಕ ಸಂಗೀತ ಪಿತಾಮಹ ಯಾರು ಅಂತಂದ್ರೆ ಪುರಂದರದಾಸರು ಅನ್ನೋದನ್ನ ಏನಾಗಿರ್ಬೇಕು ಅಂತಂದ್ರೆ ನೆನಪಿನಲ್ಲಿ ಇರಬೇಕು. ಇನ್ನ ಕನಕದಾಸರು ಮೂರನೇವರು. ಪುರಂದರದಾಸರು ಕನಕದಾಸರು ಮಿತ್ರತ್ವ ಭಾವನೆಯನ್ನ ಹೊಂದಿದಂತಹ ವ್ಯಕ್ತಿಗಳು. ಕನಕದಾಸರು ತಮ್ಮ ಕೀರ್ತನೆಗಳಿಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಕಾಗಿನೆಲೆ ಆದಿಕೇಶವ ಅಂತಕ್ಕಂತಹ ಅಂಕಿತ ನಾಮ. ಕಾಗಿನೆಲೆ ಆದಿಕೇಶವ ಇವೆಲ್ಲವೂ ಶ್ರೀಕೃಷ್ಣನ ಹೆಸರುಗಳೇ. ಶ್ರೀಕೃಷ್ಣನಿಗೆ ಹಲವಾರು ಹೆಸರುಗಳಿದ್ದಾವು. ಇಲ್ಲಿ ಕನಕದಾಸರು ಏನ್ ಮಾಡಿದ್ದಾರೆ ಅಂತಂದ್ರೆ ತಮ್ಮ ಕೀರ್ತನೆಗಳಿಗೆ ಕಾಗಿನೆಲೆ ಆದಿಕೇಶವ ಅಂತಕ್ಕಂತಹ ಅಂಕಿತ ನಾಮಗಳನ್ನ ಹಾಕಿಕೊಂಡಿದ್ದಾರೆ. ತಲ್ಲನಿಸಿದರು ಕಂಡೆ ತಾಳು ಮನೆವೆ, ಎಲ್ಲರನ್ನು ಸಹಲೋಲುಹನು, ಇದಕ್ಕೆ ಸಂಶಯ ಬೇಕೆ. ಪ್ರಶ್ನೆಗಳನ್ನ ಕೇಳಿದ್ದಾರೆ, ಒಂದೊಂದು ಸಾಲಿನ ಪ್ರಶ್ನೆಗಳನ್ನ ಈ ಒಂದು ಕೀರ್ತನೆಯ ಸಾಲು ಹೇಳಿದವರು ಯಾರು, ಬಹಳಷ್ಟು ಏನ್ ಮಾಡಿದ್ದಾರೆ ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ರೀತಿಯಾದಂತಹ ಪ್ರಶ್ನೆಗಳು ಬಂದಿದ್ದಾವು. ಕನಕದಾಸರ ಕೀರ್ತನೆಗಳಿಗೆ ಕಾಗಿನೆಲೆ ಆದಿಕೇಶವ ಅಂತಕ್ಕಂತಹ ಅಂಕಿತ ನಾಮ ಇದೆ. ಕೀರ್ತನೆಕಾರರು ಅಷ್ಟೇ ಅಲ್ಲ, ಕನಕದಾಸರು ಕವಿಗಳು ಆಗಿದ್ದರು ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದಾವು. ಅವರು ಸಾಂಗತ್ಯದಲ್ಲಿ ಕಾವ್ಯಗಳನ್ನ ರಚನೆ ಮಾಡಿದ್ದಾರೆ. ಸಾಂಗತ್ಯ ಷಟ್ಪದಿಯಲ್ಲಿ ಕಾವ್ಯಗಳನ್ನ ರಚನೆ ಮಾಡಿದ್ದಾರ, ಸುಳಾದಿಯಲ್ಲಿ ಹಾಡುಗಳನ್ನ ರಚನೆ ಮಾಡಿದ್ದಾರ, ಉಗಾಭೋಗಗಳಲ್ಲಿ ಕಾವ್ಯಗಳನ್ನ ರಚನೆ ಮಾಡಿದ್ದಾರ. ಮಂಡಿಗೆಗಳು ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಮಂಡಿಗೆಗಳಲ್ಲಿ ಏನ್ ಮಾಡಿದ್ದಾರ ಅಂತಂದ್ರ ಸಾಹಿತ್ಯವನ್ನ ರಚನೆ ಮಾಡಿದವರು ಯಾರು ಅಂತಂದ್ರ ಕನಕದಾಸರು. ಹಾಗಾಗಿ ಓರ್ವ ಕವಿಯಾಗಿ ಕೀರ್ತನೆಕಾರರಾಗಿ ಸಾಹಿತ್ಯ ಜಗತ್ತನ್ನ ಬೆಳಗಿದಂತಹ ಕೀರ್ತಿ ಯಾರಿಗೆ ಸಲ್ತಾ ಇದೆ ಅಂತಂದ್ರ ಅದು ಕನಕದಾಸರಿಗೆ ಸಲ್ತಾ ಇದೆ. ಕನಕದಾಸರ ಮೇಲೆ ಈ SDA FDA ಮೇಲೆ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವು. ಕನಕದಾಸರ ಕವಿ ಪರಿಚಯ ಏನಾಗಿರ್ಬೇಕು ಅಂತಂದ್ರೆ ನಿಮಗೆ ಇರಲೇಬೇಕು. ಇನ್ನ ನಾಲ್ಕನೇದವರು ಯಾರು ಅಂತಂದ್ರೆ ವಾದಿರಾಜರು. ವಾದಿರಾಜರ ಕೀರ್ತನೆಗಳಿಗೆ ಅಂಕಿತ ನಾಮ ಯಾವುದು ಅಂತಂದ್ರೆ ಹಯವದನ. ವಾದಿರಾಜರ ಒಂದು ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ಹಯವದನ. ಇನ್ನ ಜಗನ್ನಾಥದಾಸರು ಇವರ ಒಂದು ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ಜಗನ್ನಾಥ ವಿಠಲ ಅಂತಕ್ಕಂತಹ ಅಂಕಿತ ನಾಮವನ್ನ ಕೀರ್ತನೆಗಳಿಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಹಾಕಿಕೊಂಡಿದ್ದಾರೆ. ಮಹಿಪತಿದಾಸರು ಇವರ ಒಂದು ಅಂಕಿತ ನಾಮ, ವಚನಗಳ ಕೀರ್ತನೆಗಳ ಅಂಕಿತ ನಾಮ ಗುರು ಮಹಿಪತಿ. ಮಹಿಪತಿದಾಸರ ಕೀರ್ತನೆಗಳಿಗೆ ಅಂಕಿತ ನಾಮ ಯಾವುದು ಅಂತಂದ್ರೆ ಗುರು ಮಹಿಪತಿ ಅನ್ನೋದು ಏನಾಗ್ತಾ ಇದೆ ಅಂತಂದ್ರೆ ತಿಳಿದು ಬರ್ತಾ ಇದೆ. ಶ್ರೇಷ್ಠ ಕೀರ್ತನೆಕಾರರಲ್ಲಿ ವಿಜಯದಾಸರು ಒಬ್ಬರು. ಇವರ ಒಂದು
ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ವಿಜಯ ವಿಠಲ ಅನ್ನೋದು ಅಂಕಿತ ನಾಮ. ವ್ಯಾಸರಾಯರು ಕನಕದಾಸರ ಪುರಂದರದಾಸರ ಗುರುವರ್ಯರು. ವ್ಯಾಸರಾಯರು ತಮ್ಮ ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ವ್ಯಾಸ ವಿಠಲ ಅಂತ ಕರೀತಾ ಇದ್ದೀವಿ. ವ್ಯಾಸ ವಿಠಲ ಅನ್ನೋದನ್ನ ಹಾಕಿಕೊಂಡಿದ್ದಾರ. ಇನ್ನು ಶ್ರೇಷ್ಠ ಕೀರ್ತನೆಕಾರರಲ್ಲಿ ನರಹರಿ ತೀರ್ಥರು ಒಬ್ಬರು. ಈ ನರಹರಿ ತೀರ್ಥರ ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ರಘುಪತಿ. ಗೋಪಾಲದಾಸರು ಈ ಒಂದು ಕೀರ್ತನೆಕಾರರ ಅಂಕಿತ ನಾಮ ಯಾವುದು ಅಂತಂದ್ರೆ ಗೋಪಾಲ ವಿಠಲ. ಗೋಪಾಲ ವಿಠಲ ಅನ್ನೋದು ಏನಾಗ್ತಾ ಇದೆ ಅಂತಂದ್ರೆ ಅಂಕಿತ ನಾಮ. ಇನ್ನು ಕೊನೆಯದಾಗಿ ಶ್ರೀ ಜಯಚಾಮರಾಜೇಂದ್ರ ಒಡೆಯರು, ಮೈಸೂರಿನ ಒಡೆಯರು ಜಯಚಾಮರಾಜೇಂದ್ರ ಒಡೆಯರು. ಶ್ರೇಷ್ಠ ಆಡಳಿತಕಾರರು ಆಗಿದ್ದರು, ಅರಸನ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ರು. ಇವರಿಗೆ ಏನಾಗಿತ್ತು ಅಂತಂದ್ರೆ ಕೀರ್ತನೆಗಳನ್ನು ರಚಿಸುವಂತಹ ಒಂದು ಹವ್ಯಾಸ ಇತ್ತು. ಅದು ಹವ್ಯಾಸ ಅನ್ನೋದಕ್ಕಿಂತಲೂ ಏನಾಗ್ತಾ ಇದೆ ಅಂತಂದ್ರೆ ಆರಾಧನೆ ಮಾಡ್ತಕ್ಕಂತಹ ಅರಸರು ಅಂತಕ್ಕಂತಹದ್ದನ್ನ ನಾವು ಇಲ್ಲಿ ಕಲ್ಪಿಸಿಕೊಳ್ಬೇಕು. ಇವರ ಕೀರ್ತನೆಗಳ ಅಂಕಿತ ನಾಮ ಯಾವುದು ಅಂತಂದ್ರೆ ಶ್ರೀ ವಿದ್ಯಾ. ಹೀಗೆ ಕನ್ನಡ ಸಾಹಿತ್ಯದಲ್ಲಿ ವಚನಕಾರರಷ್ಟೇ ಏನ್ ಮಾಡಿದ್ದಾರ ಅಂತಂದ್ರೆ ಕೀರ್ತನೆಗಳನ್ನು ರಚನೆ ಮಾಡಿದಂತಹ ಸಾಹಿತ್ಯ ಪ್ರಕಾರ ಏನಾಗ್ತಾ ಇದೆ ಅಂತಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಇದೆ. 12ನೇ ಶತಮಾನದಿಂದ ಆರಂಭವಾದಂತಹ ಕೀರ್ತನೆ ಸಾಹಿತ್ಯ 20ನೇ ಶತಮಾನದವರೆಗೂ ಅದು ಏನಾಗಿದೆ ಅಂತಂದ್ರೆ ಚಲಾವಣೆಯಲ್ಲಿ ಇದೆ. ಯಾಕೆಂದ್ರೆ ಜಯಚಾಮರಾಜೇಂದ್ರರ ಕಾಲಾವಧಿ ಅಂದ್ರೆ 20ನೇ ಶತಮಾನ ಅಂತ ಕರಿತಾ ಇದ್ದೀವಿ. ಹೀಗೆ ಅನೇಕ ಕೀರ್ತನೆಗಳನ್ನು ರಚನೆ ಮಾಡಿ ಶ್ರೀಕೃಷ್ಣನ ನಾಮಗಳನ್ನು ಹಾಕಿಕೊಂಡು ಅಂಕಿತ ನಾಮಗಳನ್ನು ಹಾಕಿಕೊಂಡು ದಾಸ ಪರಂಪರೆಯವರು ಏನ್ ಮಾಡಿದ್ದಾರೆ ಅಂತಂದ್ರೆ ಅಸಂಖ್ಯಾತ ಆರಾಧನೆಯ ಅಂಕಿತ ನಾಮಗಳನ್ನು ಹಾಕಿಕೊಂಡು ಕೀರ್ತನೆಗಳನ್ನು ಏನ್ ಮಾಡಿದ್ದಾರೆ ಅಂತಂದ್ರೆ ರಚಿಸಿದ್ದು ಇಲ್ಲಿ ಕಂಡು ಬರ್ತಾ ಇದೆ. ಇದು ಸ್ಪರ್ಧಾತ್ಮಕ ದೃಷ್ಟಿಕೋನದಿಂದ ಏನಾಗ್ತಾ ಇದೆ ಅಂತಂದ್ರೆ ಅತಿ ಅವಶ್ಯಕವಾದಂತಹ ಒಂದು ವಿಡಿಯೋ ಪಾಠ, ಮಹತ್ವಪೂರ್ಣವಾದಂತಹ ವಿಡಿಯೋ ಪಾಠ. ಒಂದಲ್ಲ ಒಬ್ಬ ಕೀರ್ತನೆಕಾರರ ಅಂಕಿತ ನಾಮಗಳನ್ನ ಏನ್ ಮಾಡ್ತಾರ ಅಂತಂದ್ರೆ ಪರೀಕ್ಷೆಯೊಳಗೆ ಕೇಳೇ ಕೇಳ್ತಾ ಇರ್ತಾರೆ. ಆ ಒಂದು ದೃಷ್ಟಿಯ ಹಿನ್ನೆಲೆಯೊಳಗೆ ಏನಾಗ್ತಾ ಇದೆ ಅಂತಂದ್ರೆ ಈ ಒಂದು ವಿಡಿಯೋ ಪಾಠ ಮಹತ್ವಕಾರಿ ಆಗ್ತಾ ಇದೆ. ಇದನ್ನ ದಯವಿಟ್ಟು ಏನ್ ಮಾಡ್ರಿ ಅಂತಂದ್ರೆ ಆಲಿಸರಿ. ಈ ಒಂದು ವಿಡಿಯೋ ಪಾಠವನ್ನ ಸಂಪೂರ್ಣವಾಗಿ ಗಮನಿಸಿ ಇಲ್ಲಿ ಬರ್ತಕ್ಕಂತಹ ಕೀರ್ತನೆಕಾರರ ಹೆಸರು ಅವರ ಅಂಕಿತ ನಾಮಗಳನ್ನ ನೆನಪಿನಲ್ಲಿಟ್ಟುಕೊಂಡು ಪರೀಕ್ಷೆಗೆ ಏನಾಗ್ರಿ ಅಂತಂದ್ರೆ ಅದನ್ನು ಉಪಯೋಗ ಮಾಡಿಕೊಳ್ಳ್ರಿ ಅಂತಕ್ಕಂತಹ ಆರೈಕೆ ಏನಾಗ್ತಾ ಇದೆ ಅಂತಂದ್ರೆ ನನ್ನದಾಗ್ತಾ ಇದೆ. ವಿಡಿಯೋ ಪಾಠದ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ. ವಿಡಿಯೋ ಪಾಠವನ್ನು ಪ್ರಥಮ ಬಾರಿಗೆ ನೋಡುವವರು ಅದನ್ನು ಕಮೆಂಟ್ ಅದನ್ನೇನು ಮಾಡಿರಿ ಅಂತಂದ್ರೆ ಸಬ್ಸ್ಕ್ರೈಬರ್ ಆಗಿ ಈ ಒಂದು ವಿಡಿಯೋ ಪಾಠವನ್ನು ತಮ್ಮ ಎಲ್ಲ ಸ್ನೇಹ ಬಳಗಕ್ಕೂ ಏನು ಮಾಡಿರಿ ಅಂತಂದ್ರೆ ಶೇರ್ ಮಾಡಿರಿ. ವಿಡಿಯೋ ಪಾಠ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಕಡ್ಡಾಯವಾಗಿ ಲೈಕನ್ನು ಕೊಡಿರಿ. ಈ ಒಂದು ವಿಡಿಯೋ ಪಾಠವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಪಾಠದೊಂದಿಗೆ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.